ಆ ಮಗನಿಗೆ ನಾನು ನೀತಿಯನ್ನು ಹೇಳುವೆನು. ಹೇಗಾದರೂ ಮಾಡಿ ಪ್ರಹ್ಲಾದನನ್ನು ದಾರಿಗೆ ತರುತ್ತೇನೆ. ನೀನು ಸ್ವಲ್ಪ ಸೈರಿಸು ಕಾಂತ ಗುಣವಂತ. ಕಾಂತಿ ಬಿಡಿ ನಮಾದ ಭ್ರಾಂತಿ ಮುಂದೆ ಗದ್ದಗಳ ನಡಿ ತಮ್ಮ ತಮ್ಮ ಪಟೇಲ್ ಬಿಟ್ಟು ಎಪ್ಪರಾಗಿ ಮೈಕಟ್ಟರು. ಸುಂದರ 33 ಕೋಟಿ ದೇವತರು ತತ್ತರಿಸಿ ಹಾಡಿದರು. ಬಂದರೆ ಯಾರು ಕಾಂತ? ಹರಿನಾಮನ ನುಡಿಯ ನಿನ್ನ ಮುದ್ದು ಕಂದನಿಂದ ಮಾತು ಕೇಳವನಲ್ಲ, ಅವನ ಗುಣಬಲ್ಲ ನಾನವಲ್ಲ. ಮಗನು ಸಣ್ಣವನಲ್ಲವೇ? ಅದಕ್ಕಾಗಿ ಹೀಗೆ ಹಠವನ್ನು ಮಾಡುತ್ತಿರುವನು. ಹರಿನಾಮವನ್ನು ಬಿಡಿಸುವೆನು, ತಂದೆಯೇ ದೇವರೆಂದು ಮಗನಿಗೆ ನೀತಿಯನ್ನು ಹೇಳುವೆನು. ನೀನು ಸ್ವಲ್ಪ ಸೈರಿಸಿದರೆ ಆ ಕಂದನಿಗೆ ನಾನು ಬುದ್ಧಿಯನ್ನು ಹೇಳುವೆನು ಕಾಂತ ಗುಣವಂತ. ಪ್ರಾಣ ಸಖಿಯಾದ ಸುಂದರಿ, ನೀನು ಅವರಿಗೆ ಬುದ್ಧಿಯನ್ನು ಹೇಳಿ ದಾರಿಗೆ ತರಿವಂದು ಹೇಳಿಯಲ್ಲ. ಹೌದು ಕಾಂತ. ಸರಿ, ನಾನು ಕಾದುಕೊಂಡಿರ್ತೇನೆ ಕಾಂತಿ, ಬಿಡಿ ನಿನ್ನ ಮನದ ಚಿಂತೆ. ನನ್ನ ಇಷ್ಟದಂತೆ ಆಗಲಿ ಕಾಂತ. ಗ್ರಾಮ ಪಂಚಾಯತ್ ಗೋಣ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದಂಥ ಸರೋಜಮ್ಮ ನಾರಾಯಣಪ್ಪನವರು 1,000 ರೂಪಾಯಿನ ಹೈರ್ ಮಾಡಿರ್ತಾರೆ. ಅವರಿಗೆ ಧನ್ಯವಾದ. ಮ್ಯಾನೇಜರ್ ಬಂದು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾರೆ. ನಮೋ ನಮೋ ಜನನಿ ಸೌಖ್ಯ ದೀರ್ಘಾಯುಸ್ಸು ಮಸ್ತು ಕುಮಾರ. ಮೇಲೆ ಕೇಳು ಪುತ್ರ. ಅಹೋಮಯ್ಯ, ಕಂದ ಭಯಭ್ರಾಂತಳಾಗಿ ಮುಖದಲ್ಲಿ ಏನೋ ಒಂದು ತೇಜಸ್ವಿಯನ್ನು ಕಳೆದುಕೊಂಡಂತೆ ಅತ್ಯಂತ ಸಲಗದಿಂದ ಎನ್ನಡೆಗೆ ಬರಬೇಕಾದರೆ ಅಮ್ಮಯ್ಯ ತನಯ ನಿನ್ನ ಯಮನ ಬಯಕದಾವದಾಗಿರುವುದು ತಕ್ಷಣ ತಡಮಾಟದ ನುಡಿವಂತಳಾಗು ಮಾತೆ ಲೋಕ್ಯ ಪ್ರಖ್ಯಾತೆ. ಕುಮಾರ, ಅವೋ ಜನನಿ ಪ್ರಹ್ಲಾದ, ಅಮ್ಮಯ್ಯ ನಾನು ನಿನ್ನ ತಾಯಿಯಲ್ಲವೇನು ಮಗ? ಹೌದು ಜನನಿ. ತಾಯಿಯ ಮಾತನ್ನು ಯಾವತ್ತೂ ನೀನು ಮೀರಬಾರದು ಕಂದ. ಮೀರುವುದಿಲ್ಲ ಮಾತೆ. ತಾಯಿಯ ಮಾತನ್ನು ನೀನು ಕೇಳುವೆಯೇನು ಮಗನೇ? ಹೌದು ಮಾತೆ. ತಾಯಿಯ ನುಡಿಯನ್ನು ನೀನು ಆಲಿಸುವೆ ಕಂದ. ಅದೇನು ಮಾತೆ? ನನ್ನ ಮಾತನ್ನು ಮೀರುವುದಿಲ್ಲವೇ ಪುತ್ರ? ಮೀರುವುದಿಲ್ಲ ಜನನಿ. ಹೇಳುವಿನ ಕೇಳು ಮಗನೇ. ಅದೇನು ಚೆನ್ನಾಗಿ ಹೇಳು ಅಮ್ಮಯ್ಯ. ನಿನಗೆ ಬಿಡು ನಿನ್ನ ಮನದ ಸೆಲವು, ಈ ತಾಯಿರೋಣೆಯೋ ಸ್ಥಿರವೋ, ಮರಿಬೇಡ ಎಲ್ಲವನವೋ. ನಿನಗೆ ಇಂಥಾಟವೋ ಕಂದನಾದ ಪ್ರಾಣದ ಅಹೋ ಅಮ್ಮಯ್ಯ, ಈ ತಾಯಿಯ ಮಾತನ್ನು ಯಾವತ್ತೂ ನೀನು ಮೀರುವುದಿಲ್ಲವೇನು ಮಗನೇ? ಮೀರುವುದಿಲ್ಲ ಜನನಿ. ತಂದೆಯ ಮಾತನ್ನು ಮೀರಬಾರದೆ. ಅಹೋ ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು. ತಂದೆ ತಾಯಿ ದೇವರೆಂದು ವೇದ ಶಾಸ್ತ್ರವೋ, ನೀವೊಂದು ಸಲ ನುಡಿದರೆ ಸಾಕು, ನನಗೆ ಇನ್ನೇನು ಬೇಕು. ನೀವೊಂದು ಸಲ ನುಡಿದರೆ ಸಾಕು, ನನಗೆ ಇನ್ನೇನು ಬೇಕು. ಕಂದ, ನಿನಗೆ ಎಂಥ ಹಠವೋ, ಬಿಡು ನಿನ್ನ ಮನದ ಸೆಲವೋ, ಈ ತಾಯಿರೋಣವೋ ಸ್ಥಿರವೋ, ಬಿಡು ನಿನ್ನ ಮನದ ಹಠವೋ. ನಿನಗೆ ಇಂಥ ಕಂದನಾದ ಪ್ರಹ್ಲಾದ, ಅಹೋ ಜನನಿ, ತಂದೆ ತಾಯಿಯು
ನಿನಗೆ ದೇವರಲ್ಲವೇನು ಮಗನೇ? ಹೌದು ಅಮ್ಮಯ್ಯ. ತಂದೆಯನ್ನು ನೀನು ಒಂದು ಸಲವಾದರೂ ಯೋಚಿಸಿ ಮಾತನಾಡಿರುವೇನು ಪುತ್ರ? ಕುಮಾರ, ಜನನಿ, ತಂದೆಗೆ ನೀನು ಹಠವನ್ನು ಮಾಡುವುದು ನಿನಗೆ ತರವೇ? ಇಲ್ಲ ಜನನಿ. ತಂದೆಯ ಮಾತನ್ನು ಕೇಳುವುದಿಲ್ಲವೇನು ಪುತ್ರ ಕೋಮಲಗಾತ್ರ? ಅಮ್ಮಯ್ಯ